ಮುನೀಂದ್ರ ರುಂದ್ರ ವಚನಾಮೃತವಾದಿಯನೀಸುವೆಂಬ ಕವಿ ವ್ಯಾಸನೆನೆಂಬ ಗರ್ವ ನಿನಗಿಲ್ಲ. ತಪ್ಪುದಾಗಿ ಮೃದು ಬಂಧಗಳು ಹೊಂದುವುದು, ಹೊಂದಿ ದೇಸಿಯೊಳು ಪುಗುವುದು, ಆರ್ಜದೊಡೆ ತಳ್ಳುವುದು, ತಳ್ತೊಡೆ ಕಾವ್ಯ ಬಂಧನ ಒಪ್ಪುಗು. ಕಥೆ ಪಿರಿದಾದ ಕಥೆಯ ಮೇಗಿಡಲಿಯದೆ ಮುಂ ಸಮಸ್ತ ಪೂರ್ವವಾಗಿ ಸಲಪೆಳೆದ ಕವೀಶ್ವರರಿಲ್ಲ. ಕಥೆಯೊಡಂಬಣ ಪಡೆಯ ಬೇಳ್ವಡೆ ಪಂಪನೆ ಪಂಡಿತರೇ ತಗೊಳ್ದು ಬಿಚ್ಚಳಿಸೆ ಬೇಳರೊಡರ್ಚಿದ ನೀ ಪ್ರಬಂಧವನ್ನು ಪಸರಿಪ ಕನ್ನಡ ಕೊಳೆಯ ನೊರುವನೆ ಸಕ್ಕವಿ ಪಂಪನಾವನೆ ಆರಾತೀಯ ಕವೀಶ್ವರರಾರೂ ಮುನ್ನ ಆರ್ತರಿಲ್ಲ. ವಾಗ್ದೇವ ಭಂಡಾರದ ಮುದ್ರೆಯನ್ನು ಒಡೆದ ಸಾರಸ್ವತ ಮೇಲೆ ಕವಿತೆಯೋಳು ಕವಿರತ್ನ ರನ್ನ ಹಲಗೆ ಬಳಪವ ಪಿಡಿಯದೊಂದು ಅಕ್ಕಳಿಕೆ ಪದವಿಟ್ಟಳಿಕೆ ಪರರೊಟ್ಟವದ ರೀತಿಯ ಕೊಳ್ಳದಕ್ಕಳಿಕೆ ಬಳಸಿ ಬರೆಯಲು ಕಂಠಪತ್ರದ ಎಂಬ ಈ ಬಲುಹು ಕದುಗಿನ ವೀರ ನಾರಾಯಣನ ಕಿಂಕರಗೆ ಕುಮಾರವ್ಯಾಸ ಶುಂಡಾಲಪುರದೊಳಗೆ ದುರುಳ ದುರ್ಯೋಧನನು ಪಾಂಡುನಂದನರೊಡನೆ ಕಪಟ ದ್ಯೂತವನಾಡಿ ಗಂಡರೈವರ ಮುಂದೆ ದ್ರುಪದ ಸುತೆಯಳ ಸೆರಗ ಲಂಡ ದುಶ್ಯಾಸನನು ಪಿಡಿದು ಪುರಂದರದಾಸನು ಏಳಿಗೆ ಪುಟ್ಟಿದಳೋ ಅಗ್ನಿಯೋಳ್ ನಾರಿ ಕೃಷ್ಣೆಯವಳು ಆ ಚಂಡಿ ಕೌರವರ ಮಾರಿ ಭಾರತದ ಸುಖದ ಕುಡಿ ಸುಟ್ಟು ಗರಿಕಾಯಿತೆ ಆ ಬೆಂಕೆ ದ್ರೌಪದಿಗೆ ತನಗೆ ಸುಖವಾಯಿತು. ಬಿಎಂಸಿ ವಿದ್ಯನಾದರೆ ತೊಡಚು ಸಾಕದನು ಅನ್ನಿಗರಿಗರು ಕರಿಗರು
ನಮ್ಮವರೆಂದದಿರೋ ವಿದುರಾದಿಗಳನ್ನು ಉಪವನ್ನ ಮಂತ್ರವನರು ಒಬ್ಬಪ್ಪಂಗೆ ಕಪಟವನ್ನು ನೆರೆ ಮಾಡಿ ಜೂಜಿನೋಡು ಪರಿಕಾರ್ಯವ ಜಯಿಸಿಕೊಡುವೆನು. ನಿಪುಣರೆಂದದಲ್ಲಿ ಲೋಕದಲ್ಲಿಲ್ಲ. ಕೈ ತಪದ ಅಪದಶಕ್ಕೆ ಭಯಗೊಳ್ಳದಿರು. ನಿಷ್ಕೃಪೆಯಲ್ಲಿರು. ಗುರು ಭೀಷ್ಮ ವಿದುರಾದ್ಯಪಸರನ ಕೈಗೊಳ್ಳದಿರು. ನೀನು ಆಟವರಿವನ್ನು ಕಡ ಯುಧಿಷ್ಠಿರ ಆಡುವರೆ ಬರ ಹೇಳು. ತಾ ನೋಡುತ್ತಿರಲಿ ಆ ಆಡುವೆ ಸಭೆಯಲ್ಲಿ ವಿದೋದಲ್ಲಿ ಕೋಡಿ ಇಲ್ಲವ ಸರಸ ನೆತ್ತವನಾಡಲರಿಯದ ನೃಪತಿ ಮೃಗ ಮೃಗ ಎಂದು ಆಡು ಹೆರರಿದವರು ನಾವಲ್ಲ. ಹೌದು ಹೊಲ್ಲೆ ಹವು ಆವುದಾಡಲು ಬಹುದು ಸುಜನರ ಕೂಡೆ. ನೀವೇ ಕುಹಕ ವಿದ್ಯಾ ಸಾರ್ವಭೌಮರು ಶಕುನಿ ಕೌರವರು. ಶಕುನಿ ಕೌರವರು ಸುಹೃದಯರಿಗತಿ ಕುಟಿಲರಲ್ಲಿ ನಿಸ್ಪೃಹರಿಗತಿ ರಾಗಿಗಳೊಡನೆ ಸಮ್ಮೇಳವು ದುಸ್ಸಹ ಕಣ. ನೀವು ಸುಹೃದಯರು ಇಂದು ದುರ್ಜನರ ನೀವು ವಿರಾಗಿಗಳು ವಿರಾಗಿಗಳು ರಾಗ ಅವಲಂಬರು ನಾವಲೇ ನಾವಲೇ ನೀವರಿಯರೇ ನಿಜವ. ನೀವು ನಾವೆಂಬಿ ಪೃಥಕ್ ಪಾವಲಂಬನವೇಗೆ ನಿಮ್ಮಲ್ಲಿ ನಾವು ನಮ್ಮಲ್ಲಿ ನೀವು ಪಾಠವಾರಂಭಿಸದೆ ಪರಿಪಾಠವೇತಕ್ಕೆ ವಿಜಯಸಿರಿ ವಾಚಕರಿಗೆ ಮೆಚ್ಚುವಳೆ ತೋರ ದ್ಯೂತ ಕೌಶಲವ ತೋಟಿ ಬೇಕೆ ಕೈಯ ಹೈ ಪೂತಾಟವೇತಕ್ಕೆ ಧರ್ಮನಂದನ ನಾಟ ಒಳ್ಳಿತು ಕನಕಮಯರಥ 2000 ಮೊನೆಗೆ ಹೂಡಿದ 8000 ವಿರುತವಾಜಿಗಳೊಟ್ಟ
ಮುರಿದ ಮಹಿಮೆ. ಕೇಳಿದು ಕೊಟ್ಟೆನು ಸಕಲ ಚಾತುರ್ಬಲವನು ಆ ಭಂಡಾರ ಸಹಿತ ಅಕ್ಕಳೆಯ ರೈವರ ಕಮಲ ಮುಖಿಯನು ರಾಜ್ಯಸಿರಿ ಸಹಿತ ಎಲೆ ಸುಯೋಧನ ಕಲಶವಿಟ್ಟೆನು ಕೊಟ್ಟ ಭಾಷೆಗೆ ವಿದುರ ನಮ್ಮಕೆಯ ದ್ರೌಪದಿಯ ಕರೆ ಬೆಸಗೊಂದೆ ತೋತ್ತೀರ ಸದನ ನಿಚ್ಚೆಯೋ ರಾಣಿ ವಾಸದ ಮನೆ ಅಪೇಕ್ಷಿತವು ಸದನ ಬೇಡ ಈ ನಭುಜ ಮುಖಿಗಾವುದು ಮನೋರಥ ಬೆಂಬಲುಂಟೆಂಬುದು ಲತಾಂಗಿಯ ಕರೆಯುವುದು ಸಿಡಿಲ ಪೊಟ್ಟಣ ಗಟ್ಟಿ ಶೇಖಮ ಕೊಡುವರೆ ಹರನೇತ್ರ ವಹ್ನಿಯಳು ಅಡಬಡವ ಸುರಬಗೆದಲ ಮರುಳೆ ಮಹಿಪತಿಯೇ ಹೆಡತಲೆಯ ತುರಿಸುವರೆ ಹಾವಿನ ಹೆಡೆಯ ನಕಟ ಪಾಂಡುಪುತ್ರರ ಮಡದಿ ತುತ್ತ ಹಣೆ ಶಿವ ಶಿವ ತಮ್ಮವರೇ ಹೋಗು ದಿಟ್ಟ ನೀ ನಮ್ಮವರೇ ಹಿಡಿ ಏಳೆಯುತ್ತ ರೂಪಯಮ್ಮ ಕಿಂಕರ ರೈವರಿದ್ದೇನೆ ಮಾಡುವರು ಹರಿದ ನವ ಬೀದಿಯಲ್ಲಿ ಬಿಡುದಲೆ ಬೆರೆಸಿ ಬಿಡುದಲೆ ಬೆರೆಸಿ ಸದ್ದಿ ಅರಮನೆಯ ಬಾಗಿಲ ಚರರು ತಡೆದರೆ ಮೆಟ್ಟಿದನು ತಿವಿದನು ಕಠಾರಿಯಲ್ಲಿ ಅಂದನವನು ಅಬುಜಾಕ್ಷಿ ಎದುರಲ್ಲಿ ನಿಂದನು ಎಲಗೆ ಗರ್ವತನವಿದು ಹಿಂದೆ ಸಲುವುದು ಸಲ್ಲದಿದು ಗುರುರಾಜ ಭವನದಲ್ಲಿ ಇಂದು ಮೆರನಡೆ ನಮ್ಮ ತೊತ್ತಿರ ಮುಂದೆ ಮೆರನಡೆ ಮಂಚದಿಂದ ಜನಪದನುಜನು ನೀನು ಎನಗೆ ಮೈದು ನನಲೆ ತಪ್ಪೇನು ಯಮನಂದನನು ಸೋಲಲಿ ನನ್ನ ಪ್ರಶ್ನೆಗೆ ಕೊಡಲಿ ಮರುಮಾತ ಅನುಜ ಕೇಳಿ ಪುಷ್ಪವತಿ ತಾನು ಪುಷ್ಪವತಿ ಎನಗೆ ರಾಜಸಭಾ ಪ್ರವೇಶವದ ಅನುಚಿತವಲೆ ಅನುಚಿತ ಹೇಳು ಎಲ್ಲಿ ಅದು ದುಷ್ಪ್ರಶ್ನೆ ಮರುಮಾತಲ್ಲಿ ಅದು ನೀ ಪುಷ್ಪವತಿಯಾಗು ಅಲ್ಲಿ ಫಲವತಿಯಾಗು ನಡೆ ಗುರುರಾಯ ಭವನದಲ್ಲಿ ಖುಲ್ಲ ರೈವರು ತಮ್ಮ ಸೋತರು ಪಲ್ಲವಿಗೆ ಉಚಿತವನು ಮಾವುಡಿ ಏನು ಅಲ್ಲಿದ್ದಾರ ಏನು ತಪ್ಪಿದ ಸಿರಿಮುಡಿಗೆ ಸಿರಿಮುಡಿಗೆ ಸುಯೋಧನ ರಾಜಸಭೆ ಇದು ದೋಷರಹಿತವಲೆ
ಗೆಲುವಿ ನಿಂತುಟು ತನ್ನ ಸೋಲಿದು ಬಳಿಕ ಸೋತರೆ ಧರ್ಮಗತಿಯನ್ನು ತಿಳಿದು ಹೇಳಲಿ ತತ್ಸಭಾಸದರು. ಹಿರಿಯರಿಲ್ಲದ ಸಭೆ ಮನುಷ್ಯರ ನೆರವಿಯದು ಸಭೆಯಲ್ಲ, ಮೂರ್ಖರು ಹಿರಿಯರಲ್ಲ, ಯಥಾರ್ಥ ಭಾಷಣ ಭೀತ ಚೇತಸರು. ಹಿರಿಯರಿದೆ, ಸಾಮಾಜಿಕರು, ಸಚ್ಚರಿತರಿದಲ್ಲ, ಸ್ತ್ರೀಮತವನ್ನು ಉತ್ತರಿಸಲಾಗದೆ ಧರ್ಮಶಾಸ್ತ್ರದಳು ಪದಕ ಕಿರೀಟ ಮಣಿ ಕೇಯೂರ ಕರ್ಣಾಭರಣವೆಂಬುವು ಭಾರವಲ್ಲ. ದಾಕ್ಷಿಣ್ಯವೇನಗೆ ನಾರಿಗೆ ವಸ್ತ್ರಾಭರಣ ಶೃಂಗಾರ ಬೇಕೆಂದು ಇವನು ತೆಗೆಯಡೆ ಕೈವಾರವಿದಕ್ಕೆ. ಹಾಗೆ ಮಗದ ಕಿಡಿಗಣ್ಣ ಕೆಮ್ಮೀಸೆಗಳ ಗುಜುರಿನ ಚುಂಜುಕೇಶದ ಗುಜುರಿನ ಚುಂಜುಕೇಶದ ವಿಗಡನೆತ್ತನು. ಕಂಡರೆ ಇವರ ಮುಂದೆ ದ್ರುಪದ ಸುತೆಯಳ ಸರದ ಲಂಡ ದುಶ್ಯಾಸನನ್ನು ಪಿಡಿದು ಅಂಡಲೆದು ಸೀನೆಯನ್ನು ಸೆಳೆಯುತ್ತಿರೆ. ಸೂರತೆಯು ಕಂಡು ಮನದಲ್ಲಿ ಬೆದರಿ ಪರಮಾತ್ಮ ಪರಿಪೂರ್ಣ ಪತಿಗಳೈವರು ಸತ್ಯವ್ರತದಿ ಸುಮ್ಮನೆ ಇಹರು ಅತಿ ಕ್ಲೇಶ ಪಡುತ್ತಿಹರು ವಿದುರ ಭೀಷ್ಮಾದಿಗಳು ಸುತನ ಮೇಲಿನ ಮೋಹ ಮಮತೆಯಲ್ಲಿ ಸುಮ್ಮನಿಹ ಗತ ವಿಲೋಚನ ಮಾವನು ಕೃತಕ ಕಪಟದಲ್ಲಿ ಹರು ಶಕುನಿ ಕರ್ಣಾದಿಗಳು ಹಿತವ ಬಯಸುವರಾರ ಕಾಣೆ ನಾನಿವರೊಳಗೆ ಗತಿ ಇಲ್ಲದಕ್ಕೆ ಸದ್ಗತಿ ನೀನೇ ಆದುದಕ್ಕೆ ರತಿಪತಿಯ ಪಿತನೇ ಕಾಯೋ. ಈ ಅವಸ್ಥೆಗೆ ತಂದ ಕೌರವ ನಾಳಿಗಳ ನೆಟ್ಟೆಲ್ವ ಮುರಿದು ನವಾಯಿಯಲ್ಲಿ ಕಟ್ಟಿಸದೆ ಕೊಬ್ಬಿದ ತನ್ನ ತೋಳುಗಳ ವಾಯುಸಗರಲ್ಲಿ ಸುರಮಣಿಗಳೇ ಬೀಳವಾಗಲಿ ದೇಹ ವಾಚಂದ್ರಾಯತವೇ ಎಂದೊಳಗೊಳಗೆ ಬಿಡುತ್ತಿದನು ಕಲ್ಪಿನ. ಅತ್ತೆ ಎಲ್ಲವೇ ಎನಗೆ ಗಾಂಧಾರಿ ದೇವಿಯರೇ, ಮೃತ್ಯುವಂತೆಳವ ನೀವ ಬಿಡಿಸಬಾರದೆ ತಾಯಿ. ಉತ್ತಮಳಲ ನೀನು ಭಾನುಮತಿ ನೆಗೆಹೆಣ್ಣೆ, ಇತ್ತ ದಯಮಾಡಿ ನೋಡೆ. ಸುತ್ತ ನೆರೆದಿದ್ದ ಸಭೆ ಪರಿವಾರದವರೆಲ್ಲ ತೆತ್ತುದಿಲ್ಲವೇ ಎಣ್ಣ ಪೋಲುವ ಹೆಮ್ಮಕ್ಕಳನು. ಹುತ್ತದಳು ಹುದುಗಿದ್ದ ಸರ್ಪ ಸಾಯಲಬಹುದೇ, ತತ್ವಬಾಹಿರನಾದಿರೇ. ಇಂತೆಂತ ದ್ರೌಪದಿಯು ಮೊರೆಯಿಡುವುದ ಕೇಳಿ ಅಂತರಾತ್ಮಕ ಕೃಷ್ಣ ದ್ವಾರಕಾಪುರದೊಳಗೆ ಕಾಂತೆ ರುಕ್ಮಿಣಿ ಸತ್ಯಭಾಮಿಯರೊಡಗೂಡಿ ಏಕಾಂತ ಭವನದೊಳು ಕುಳಿತು ಕುಂತಿನಂದನರ ಸತಿಯುಟ್ಟು ಅಕ್ಷಯವಾಗಿ ಸಂತೋಷಗೊಳಲೆಂದು ವರವಿತ್ತ ಶ್ರೀಕೃಷ್ಣ. ಎಂತುಟೋ ಹರಿಕೃಪೆಯು ಭಕುತರ ಮೇಲೆ ಅನಂತ ವಸ್ತ್ರಗಳಾಗುವೈ ಅನಂತ ವಸ್ತ್ರಗಳಾಗುವೈ. ಸೆಳೆಯುತ್ತಿದ್ದನು ಕಾಣಲು ಬೆಳೆಯುತ್ತಿದ್ದವು ಸೀರೆ ಬಿಳಿಯ ಪೊಂಬಟ್ಟೆ ನಾನಾ ವಿಚಿತ್ರದ ಬಣ್ಣ ಬಿಳಿಯ ಪೊಂಬಟ್ಟೆ ನಾನಾ ವಿಚಿತ್ರದ ಬಣ್ಣ ಒಳಗು ತುಂಬುವ ತೆರೆದಳು ಪಾಪಾತ್ಮ ಬಳಲಿ ಇಳೆಯೋಳು ಬಿದ್ದಳು. ಕಳೆಯು ಕುಂದಿತು ಮೋರೆ ಶಕುನಿ ದುರ್ಯೋಧನರ ಬಳಿಯೇ ನಿಂತಿರ್ತ ಭಟರನ್ನು ನೇಮಿಸುತ್ತ ವಸ್ತ್ರಗಳ ಕಳವು ಬಕ್ಕಸಕೆ ಸಿಟ್ಟಿನಲ್ಲಿ ಸುವ್ರತೆಯು ಕಂಡೆರೆದು ನೋಡಿದಳು. ಬೆಟ್ಟದಂತೊಟ್ಟಿರ್ತ ವಸ್ತ್ರ ರಾಶಿಗಳೆಲ್ಲ ಸುಟ್ಟಗ್ನಿ ಹೊರಸೂಸೆ ಕೆಂಡ ವಿವರ ಕಳಿಕೆ ನಂದಿದು ಏನು ತಮ್ಮ
ಕಿಂಕರಗೆತ್ತಿ ಕಡಲು ತೊಡೆಗಳ ತೋರಿಸಿದೊಳೆ ಕೊಟ್ಟಳೆ ಈ ಶಾಪವನ್ನು ಕಮಲ ಮುಖಿ ಗುರುಪತಿಗೆ. ಕಟ್ಟಾಳು ಭೀಮಸೇನನ ರಣದಿ ಗದೆ ಬಂದು ಕುಟ್ಟಿ ಬಿಸುಡಲಿ ನಿನ್ನ ತೊಡೆಗಳು. ಊರಿವ ಕೋಪಾಗ್ನಿಯಲ್ಲಿ ಕರ್ಣನ ಶಿರದ ಪಾಂಡದಲ್ಲಿ ಇವನ ಮೊರೆ ನೆತ್ತರಿನಲ್ಲಿ ಇವನ ಗಜನ ಕೊಬ್ಬಿದ ಮೇಳನ ಕೊಯ್ ಕೊಯ್ದು ದುರುಳ ಶಕುನಿಯ ಕಾಳಿಜದೊಳಡೆ ಬೆರೆಸಿ ಕುದಿಸಿ ಮಹೋಗ್ರಭೂತದ ನೆರವಿಗುಣಲಿಕ್ಕುವೆನು ಸತಿ ಕೇಳು. ಕರ್ಣನ ಕೊರಳಿಗೆನ್ನಯ ಬಾಳೆ ಕುಂಗುರ ಉಡಿಕೆ ಇಂದಿನಲ್ಲಿ ಎಂದಬ್ಬರಿಸಿದನು ಕರಿಪಾರ್ಥ. ಶಕುನಿಯ ಶಿರಕ್ಕೆ ಕೊಟ್ಟನು ಸಂಚಕಾರ ಎಂದ ಸಹದೇವ. ತರಿದು ದುಶ್ಯಾಸನನ ವಕ್ಷದೊಳೊರೆ ವರಕುತದೊಳದ್ದಿ ಕಟ್ಟುವೆ ತುರುಬ ರಕುತದೊಳದ್ದಿ ಕಟ್ಟುವೆ ತುರುಬ. ಮೂಡಿದವು ಪ್ರತಿ ಸೂರ್ಯ ಧೂಮಕೇತುಗಳು ಓಡಾಡಿದವು ಗಗನದೊಳು ಹತ್ತು ಕಾವ್ಯಗಳು ಕಾದಾಡಿದವು ಮೃತ ಜಾತಿ ಚಲಿಸಿದವು ಶಿಲಾ ಪ್ರತಿಮೆ ರೂಢಿ ಗಡ ಗಡ ನಡುಗಿತು ಮೂಡಿದವು ನಕ್ಷತ್ರ ರಾಶಿಗಳು ದಿವಲಿ ಮಾತಾಡಿದವು ಅಶರೀರ ವಾಕ್ಯಗಳು ಪುರಜನರು ಕೇಡು ಕೌರವಗಾಗದಿರದನ್ನು ನಿಶ್ಚಯಿಸಿ ಓಡಿ ಮನೆಗಳ ಹೊಕ್ಕರು ಓಡಿ ಮನೆಗಳ ಹೊಕ್ಕರು. ಮುಖದಲ್ಲಿ ನಿಖಿಲ ರಾಜ್ಯವ ಸೋತು ತನ್ನ ಅನುಜಾತ ಮುನಿಸಂಘಾತ ಸಖಿ ತವನೀಶ ವನವಾಸಕ್ಕೆ ಹೊರವಂಟ. ಕಳೆದು ಬಿಸುಟನು ಮತ್ತೆ ರತ್ನಾವಳಿ ವಿವಿಧ ಆಭರಣಗಳು ಪರಿಲಲಿತ ಕೃಷ್ಣಾಜಿನವ ಹೊದೆದರು ಹಾಕಿ ಹಚ್ಚಳ ನಳಿನ ಮುಖಿ ನಳ ನಳಿಪ ಮುಕ್ತಾವಳಿ ಅಲಂಕಾರವ ನುಗಿದು ಸಭೆಯೊಳಗೆ ಬಿಸುಟರು ನಿಂದ ಲಬಲೆ ನಿಜಾಭಿರೂಪದಲ್ಲಿ ಮುಡಿಯ ಸಂವರಿಸಬಲೆ ಸೀರೆಯ ಹುಳು ನವಾಂಬಲವಿದೆ ವಿರೋಧವ ಬಿಡು ಸುಯೋಧನ ರಾಜಸಂತತಿ ಯುರಿದು ನಿನ್ನೆ ಕೆಡಸಿಕೊಂಡರು ನಾಯಿಗಳು ಇನ್ನಿರನು ನುಡಿದು ಫಲವೇನ ಕಟ ಕೈಕೊಂಡರಲಿ ಅನುಭವ ಸವೇ ಸೈರಿಪುದು ತುರುಬ ಕಟ್ಟುವ ಹದನ ತುರುಬ ಕಟ್ಟುವ ಹದನ ನಿಮ್ಮಡಿ ಅರಿಯದೆಂಬೆರೆ ಸಕಲ ಸಚರಾಚರದ ಚೇತನ ರೂಪದೇಹಿ ನಿಕಾಯಕೃತ ಸಾಕ್ಷಿ ತರಿದು ದುಶ್ಯಾಸನನ ವಕ್ಷದೊಳೊರೆವ ರಕುತೊದೊಳದ್ದಿ ಕಟ್ಟುವೆ ತುರುಬ ರಕುತೊದೊಳದ್ದಿ ಕಟ್ಟುವೆ ತುರುಬ. ಅಡಿಯ ಕೃಷ್ಣ ವರ ತಪಸ್ವಿನಿ ನೀನು ನಿನ್ನನ್ನು ಕೆರಳಿಸಿದರೆ ಕುನ್ನಿಗಳು ಮಿಗೆ ಭಾರತ ಸಂತತಿ ಮಿಗೆ ಭಾರತ ಸಂತತಿ ಫಲಿತ ಕದರಿಯ ತೆರೆದೊಳಾಯಿತಲ ಕುರುಡರಿಯದೇ ಹೋದರೆಯೋ ಕಂಗುರುಡರಾದರೆ ವಿದುರ ಭೀಷ್ಮರು ಮಹಾದೇವ ಮಹಾದೇವನುತ ಮುರರಿಪು ತೂಗಿದನು ಶಿರವ. ದೇಶಕ್ಕೆ ಬಂದ ಧರ್ಮಜ ಬಂಧ ಕೃತಿಯಲ್ಲಿ ಬಳಿಕ ಬಿಡುಗಡೆಯ ಅಂಧ ಭೂಪತಿ ಅಳಿಯ ಕೇಳಿದನ ಜಯದ್ರಥನು ಅಂಧತೆಯೇ ಏನೆಂಬೆದೈ ಪ್ರತಿಬಂಧಕರು ಬೇಡೆನನು ನಯಮಿ ಸಂಧಿಯಲ್ಲಿ ಸೀವರಿಸಿ ಸಂವರಿಸಿದನು ಸೈನಿಕವ ಹೆಗಲ ಹಿರಿಯುಪ್ಪಳ ಕಠಾರಿಯ ಬಿಗಿದುಡುಗೆ ರತ್ನಾಭರಣ ಜಗ ಜಗಿಸೆ ಜಣ ಜಣ ರವದ ರಭಸದ ಖಡಿಯ ಸತಿ ಮೆರೆ ಉಗುವ ಸಾಧು ಜವಾರಿ ಕತ್ತುರಿ
ಅಗುರು ಪರಿಮಳ ದಂಗವಟ್ಟದ ವಿಗಳ ಹೋಗನು ವಲವರ ಪಾಂಚಾಲಿಯ ಶ್ರಮವ. ತೊಲಗಿದನು ಮುನಿರಿಕರ ವೀತನ ಸುಳಿವು ಕಂಡು ಸುದೇಜದಲ್ಲಿ ಖಳತಿಲಕ ಬಂದನು ಪರ್ಣಶಾಲೆಯ ಮುಖದ ಮಂಟಪಕ್ಕೆ. ಲಲನೆಯೊಳಗೊಗಲೊಡನೆ ಹೊಕ್ಕನು ನಳಿನಮುಖಿ ನಳಿನಮುಖಿ ಬಂದವಾಕ್ಯಂದ್ರಥ ಅಳುಕಲೇಕ ದ್ರೌಪದಿಯ ನೀನು ಎಲುತ ಮಂಡಿಸಿದ ತರಳೆಮಿಗೆ ತಲ್ಲಣಿಸಿ ತಳಿರೋರೆಯ ಹೋಗುತ್ತಿರ ಹಟ್ಟಿ ಮೇಲುದ ಬರ ಸೆಳೆದು ತುಳುವಿಂಗೆ ಹಾಡನು ಬಲ್ಲಿದರು ಸೊರಹದಿರು ಅಪಕೀರ್ತಿ ನಾಳಿಗೆ ನೆನೆಯದಿರು ನೀ
ನಿನ್ನ ನಿಲಯಕ್ಕೆ ಮರಳುವುದು ಲೇಸು ಎಂದು ತೃಣವನ್ನು ಹಿಡಿದು ಸಾರಿದಳು. ತರುಣಿ ಬಾ ಕುಳ್ಳಿರು, ಮದಂತಃಕರಣದೆಡರಡಗಿತ್ತು ಅವನ ದುರುಳತನಕ್ಕಿಂಗಂಜುವೆನೆ ನೀ ನಿನಗೆ ಬರಮಾಗೆ. ಬಾಯಿ ಹುಳುವುದು ಬಯಲುಳಿದೊಳೆ, ನಾಯಿತನ ಬೇಡಲವೋ ಕೆಳದುರು. ರಾಯನಂದನೆ ಕಳುಹೆ ಬಂದೆನು ಮದುವ ತರಲೆಂದು, ಸಾಯಬೇಕೆ ಹಸಿದ ಶೂಲವ ಹಾಯಿ ಹೋಗು. ನಿನ್ನ ಬೈಗಳು ನೋಯಿಸುವವೇ ತನ್ನನು, ಏನು ತವೆ ತುಡುಕಿದನು ಸದ್ಯ. ಕಣ್ಮೈಯಾದೆ ಕಡುಗೋ ಮಲತೆ ಎದೆತ್ತಲು
ಕರ್ಕಶಾಂಗದ ಬಲು ಹಿಗತ್ತಲು ಮಾಯಾವೇಶವು ಧರಿಸಿದೆಯೋ ಮೇಣು ತಿಳುವು. ಕೇಳಿಲ್ಲವು ಪರಸತಿ ಗಳುಪಿದ ತನ್ನ ಅಮೃತ ವಿಷ ಕೋಮಲತೆ ತುಡುಕಿದನು ಮುಂದಲೆಯ ತಲೆಯ ಎದೆಯೊಡಿಕ್ಕಿ ಕೈ ಕಾಲುಗಳನ್ನು ಬಸಿರೊಳು ಸಿಕ್ಕಿ ದೂರ ಕೆತ್ತಲಾಗಿದನು ತೋರಿದನು ರಮಣಿಗೆ ಕೀಚಕನ ಹದನ ಕಾಳನ ಕಾಲನ ಕೋಣ ತೋರಿದನು ಗೆಳೆಯ ಕಂಡು ಕಾಮಿನಿ ಕಳಕಳಿಸಿದಳು ಭೀಮಸೇನನ ನಪ್ಪಿ ಮುಂಡಾಳಿ ಪಾಶದ ನೆಲಸಿ ಕೊಂಬ ಕರಾಳ ಅವಧಿ ತುಂಬದ ಮುನ್ನ ಈ ಪಾಂಡವರ ಕಾಣಿಸಿಕೊಂಬ ಮತ್ತಂತವರು ಸತ್ಯಕ್ಕೆ ನಡೆಯಬೇಕು ಮುಂದಿನಂದದಲ್ಲಿ ಅವರ ನೆಲೆಗಾಣಿಸುವ ಮಂತ್ರದ ಹವಣನ ರುವೆನೆಂದು ರವಿಸುವ ಅವನಿ ಬಗ್ಗೆ ನುಡಿದ ಮೂರು ರಾಜಕಾರ್ಯವ ಹರಿ ವಿರಾಟನ ಕುಲಕ್ಕೆ ಹಾಯ್ದು ತೂರು ಸೆರೆಯ ತೆಗೆಸುವೆವು ಪಾಂಡವರಿರಲು ಧರ್ಮದ ಮೇಲೆ ಮರ್ಯಾದೆಗಳ ಬಲ್ಲವರು ಅಳವಡಿಸದಂಗೈಸುವರು ನಾವರಿದುಕೊಂಬೆವು ಬಳಿಕ ವರದಲ್ಲಿ ವರ್ಷ ಹದಿಮೂರಕ್ಕೆ ಕೊಡುವೆ ಮುಮ್ಮತ್ತೆ ವಿಳಯವ ಕರ್ಣ ದ್ರೋಣ ಬದಲಾಗಿ ಕೋಲ ಸೂಟಿಯ ಸರಿ ವೆಳಗೆ ಗೋಪಾಲ ಪಡೆ ಮುಗ್ಗಿದುದು ಗೋವರ ಸಾಲ ಹೊಯ್ದರು ಕರ್ಣ ದುಶ್ಯಾಸನ ಜಯದ್ರಥರು ಬಿರುದರನು ಬರ ಹೇಳು ಹೋಗೆನೆ ಕರದ ಬಿಲ್ಲನು ಬಿಸುಟು ಬದುಕಿದ ಶಿರವ ತಡೆಯುತ್ತ ಗೋವನೊಬ್ಬನು ಪುರಕ್ಕೆ ಹರಿತಂದ ನುಡಿದು ಪದವೇ ನಿನ್ನು ಸಾರಥಿ ಮಡಿದನೆ
ಏನು ಶುಭ? ಹಿಂದೆನ್ನ ಕೈ ಮನಕ್ಕೆ ಕಡನಿಸುವ ಸಾರಥಿಯನೊಬ್ಬನ ಪಡೆದನಾದರೆ ಕೌರವೇಂದ್ರನ ಪಡೆಗೆ ಅಪ್ಪವನು ತೋರುವೆನು. ಕೈ ಗುಣ ಕೇಳಿದನು ಕಲಿಪಾರ್ಥನಿ ತನ್ನ ಬಾಲ ಭಾಷೆಗಳೆಲ್ಲವನು. ಪಾಂಚಾಲಿ ಬೆಕ್ಕಟ್ಟಿ ನುಡಿದ, ನಾವು ನಿಹುತ ಮತವಲ್ಲ, ಕಾಲ ಸವೆದುದು ನಮ್ಮ ರಾಜ್ಯದ ಮೇಲೆ ನಿಲುಕಲಬೇಕು. ಕೌರವರಾಳು ನಮಗೋಸ್ಕರವೇ ಬಂದುದು ಕಾಂತೆ. ನರನ ಸಾರಥಿ ಎಂದು ನೀ ಮುತ್ತಲೆಗೆ ಸೂಚಿಸಿ ತನ್ನ ನೀಗಳ ಕರೆಸು. ತನ್ನಿ ಕೇಳ ಅರ್ಜುನನ ಸಾರಥಿಯವರ ಬೃಹನ್ನಳೆ ಖಾಂಡವಾಗ್ನಿಯ ಹೊರತರಿವ ತಾನು. ಕೇಳಿದನು ಸಾರಥಿಯ ನೆಲೆಯನು ಕಾಳಕಕ್ಕೆ ನಡೆಯನ್ನ ದೇವ. ಹಿಡಿಯ ಯವ ನಿರಿಗಾರ ಸಾರಥಿ
ನುಡಿಬವರು ನಾವು. ಹಾಗೆಗಳೇ ನಿನ್ನ ಒಡೆಯರಲ್ಲ ಸ್ವಾಮಿ ದುರುಹಿಕೆ ನೇರ್ಸು ನೇರ್ಸು ಎಂದೋಡ ಅರ್ಜುನ ನಗುತ್ತಾ ಮುಂದೆ ನಾಲ್ಕೆಂಟಡಿಯ ರಥವನ್ನು ನುಕ್ಕಲು ಒಂದನೇ ಸಾರಥಿ ಎಂತ ಸಂವರಿಸಿ ಮುಂಜನಗ ಬಂದು ಮೆಲ್ಲನೆ ರಥದ ಹಿಂದಕ್ಕೆ ನಿಂದು ಧುಮ್ಮಿಕ್ಕಿದನು. ಬದುಕಿದೆ ಬದುಕಿದೆ ಎಂದು ನಿಟ್ಟಾದನಲ್ಲಿ ಹಾಯ್ದನು. ಬಿಟ್ಟ ಮಂಡೆಯಲ್ಲಿ ಬಿಟ್ಟ ಮಂಡೆಯಲ್ಲಿ ನೋಡಿದನು ಕಲಿಪಾರ್ಥ. ಈ ಕೇಳಾಡಿ ಕೆದರಿನ ಕೇಶದಲ್ಲಿ ಕೆಟ್ಟೋಡುತ್ತಿದನು ಎರಡ ಪಾಪಿ ಹಾಯ್ದನು ಹಿಡಿಯಬೇಕೆನ್ನುತ್ತ ಎಲ್ಲೇ ಕಾದಲು ಬಂದ ವೀರನ ಹುಲುವು ನೋಡ. ಶಿವ ಶಿವ ಬೆಂಬಳಿಯ ಕಟ್ಟುವ ವೀರನಾದನು ಸುಬಣನ ಮನವನು ತಿಳಿಯರದಿದೀವನಾದನು ವೆಂಕಳೆಯ ನಾನಾಕಾರದಲ್ಲಿ ನಡೆ ಪುಲುಗುಣದ ಹೋಲುವನು ಏನೊತ್ತು ಗಜಪಟಿಸಿ ತರಿಸೆ. ಇದ್ದ ಅರ್ಜುನನು ಉತ್ತರನ ಬೆಂಬತ್ತಿ ಬಂದನು. ಓಲೆಯಾದರೆ ಕಿತ್ತು ಸುಡುವೆ ನಿನ್ನ ತಲೆಯನ್ನು ನಿಲ್ಲು. ಮೃತ್ಯುವೋ ಸಾರಥಿಯು ಆಕೆಯನ್ನು ಎತ್ತನಿಂದವೇ ಮಾಡಿಕೊಂಡಿನೇ ಎನ್ನುತ್ತಾ ಮರಳಿದು ನೋಡಿ ನಿಲ್ಲದೆ ಮತ್ತೆ ಸೈ ಬರಿದ. ಇಟ್ಟಣಿಸಿ ನರ ನೂರು ಹೆಜ್ಜೆಯೊಳಟ್ಟೆ ಹಿಡಿದನು. ಇದೇನ ಮಾಡಿದೆ ಹುಟ್ಟಿದೆಯ ಪಾದಕ್ಕೆ ಕ್ಷತ್ರಿಯ ಬೀಜವ ನೀನು. ಹುಟ್ಟತ ನಮಗೆ ಹೆಂಗಳಿದಿರಲಿ ಹೊಟ್ಟು ಹುಟ್ಟಿದೆ ಹಾಗೆ ಕಳೆದಿರಲಿ ಬಿಟ್ಟುಕೊಂಡೆ ದುರಾತ್ಮ ಮುರಿದೆ ವಿರಾಟ ಅನ್ವಯವ. ಅಲಗಿ ಬಾಯೊಳಗೆ ಬೆರಳಿ ಕಳುಕಿ ತಲೆವಾಗಿದನು. ಸಾರಿ ಕಳುಕಿ ಕಾಯಿದೆ ನಿನ್ನ ಹೊಸೂರಲ್ಲಿ ಮರಳಿ ಬಂದವನು ಕೊಡಕೊಡೋದು ಈ ಹೊತ್ತ ಮುರಿ ಒಕ್ಕಡೆಯರುಂಟೆ ಲೋಕರಿಂದವೇ ಕೊಲಿಸದೆನು. ನೀ ಕೂತಿ ಕಡ ಮನದಲ್ಲೊಡಲೊಡೆವಂತೆ ನಗು ಅರ್ಜುನನು ಗದರಿದ. ಎಲ್ಲವೋ ಸಭೆಯಲ್ಲಿ ವನಜ ಮುಖಿಯರ ಮುಂದೆ ಸೊರಗಿದೆ ಬಾಯಿಗೆ ಬಂದಂತೆ ಅನುಗ್ರಹದೊಳು ಏನಾಯ್ತು ರಿಪುವ ಹಿನಿಯ ನಿರಿಯದೆ ನಾಡನಲ್ಲಿಯವೋ ನನಗೆ ನೀ ಹಲುಗಿರಿಯೇ ಬಿಡುವೆನೆ ಕಾದು ನಡೆ ಹೇವ ಬೇಡ ವೀರರೀಬ್ಬರಿ ಜೀವಗಳರ ಪಥವ ಹಿಡಿವರೆ ಸಾವಿಗಂಚಿದೇವೆ ನಪುಂಸಕರ ಎಮ್ಮ ನೋಡು. ನೀವು ನೆರೆ ನಪುಂಸಕ ನಾವು ಸಾವವರಲ್ಲ ಲೋಕದ ಜೀವಗಳಲ್ಲಿ ನಾವು ಗುರುಗಳು ಬಿಟ್ಟು ಕಳಹ. ಎಲ್ಲವೋ ಸಾರಥಿಯಾಗು ನಡೆ ನೀ ಕಳಹಿದೊಡೆ ಕಟವಾಯ ಕೊಯ್ಯುವೆನು ಕೊರುವೆ ನೀ ಪ್ರತಿಭಟನಿಕಾಯವ ನಿನ್ನ ಸಾಕ್ಷಿಯಲ್ಲಿ ಬಳಿಕ ನೀ ನಗು ನಡೆ ಏನುತ್ತ ರೆಗ್ಗುಬಲ ಭಯಂಕರ ಮುತ್ತರನ ಹೆಡತಲೆಯ ಅದರಿನೊಳಂಕಿ ತಂದನು ರಥವನೇರಿಸಿದ ರಾಯ ರಿಪ್ಪುಬಲ ಜಲಧಿ ಒಡವನ ಜಯನ ಅರ್ಜುನನು ಅಖಿಲ ಕೌರವ ದಳವನ್ನು ಜಯಿಸಿದನು ಸಂಮೋಹನಾಸ್ತ್ರದಲ್ಲಿ. ಆದು ಅಭಿಮನ್ಯುವಿನ ಮದುವೆ ಮಹಾದಯಾಂಬುದಿ ಕೃಷ್ಣರಾಯನ ಪಾದದರ್ಶನವಾಗಲಿಂಬಡಿಸಿತ್ತು ನಮ್ಮುದಯ. ಮೇದಿನಿಯನ ಒತ್ತೆ ಇಟ್ಟೆವು ಅದ್ರಾತವಾಸವ ಬೀಳುಕೊಟ್ಟೆವು ಕಾದುಕೊಂಡೆವು ಸತ್ಯವನ್ನು ಮೇಲಾದುದನ್ನು ನೀ ಕರುಣಿಸೆಂದರು ವೀರ ನಾರಾಯಣ. ಕ್ಷೀರವಾರಿಧಿ ಶಯನ ಬಂದನು ವಾರಿದೋದರ ಕೃಷ್ಣ ಬಂದನು ಭಾರುಣಿಯ ಹೊರೆ ಇಳಿಸಲೋ ಸುಗ ಮನುಜ ವೇಷದಲ್ಲಿ ಭೂರಿದನುಜನನ್ನು ಒರೆಸಿ ಕೌರವ ವಾರಿಧಿಯ ಮುಕ್ಕುಳಿಸಲೋ ಸುಗ ಘೋರನೈತರು ತೀರ್ಥ ಅಂಧ ನೃಪಾಲನರ ಮನೆಗೆ ಸಮರ ಸರ್ವಜ್ಞರುಗಳ ಅಂಗ್ರಿಗೆ ನಮಿಸಿದರು. ಬಹಳೋದಗದ ಸಂಭ್ರಮದ ಸಿರಿ ತಲೆವಾಗುತ್ತಿರುತ್ತದು ಮೊಸರ ಕೈಗಳಲ್ಲಿ ಕಮಲ ನಯನದ ದೇವನೇ ಸಾಕೆ ಮಗೆ ಮಾಡುವುದೇನೆನ್ನುತ್ತ ತತ್ಕುಮತಿ ಕೌರವನಿಳಿಯದಿದ್ದನು ಸಿಂಹವಿಷ್ಠರವ. ಸೆಣಸು ಸೇರದ ದೇವನಿದಿರಲಿ ಮಣಿಯದಾತನ ಕಾಣುತ್ತವೆ ಧಾರಣಿಯ ನತ್ತಿದ ನುಂಗುಟದ ತುದಿಯಿಂದ ನಸುನಗುತ್ತ ಮಣಿಖಚಿತ ಕಾಂಚನದ ಪೀಠದ ಗೊಣಸು ಮುರಿದುದು ಮೇಲೆ ಸುರಸಂದಣಿಗಳ ಹೆರೆ ಕವಿದು ಬಿದ್ದನು ಹರಿಯ ಚರಣದಲ್ಲಿ. ಧರಣಿಪತಿ ಸಿಂಹಾಸನದ ಮೇಲಿರದೆ
ನಾವು ಬಂದೆ ಹರಸುವೆವು. ತಪ್ಪಾವುದು ಏನು ಎತ್ತಿದನು ಮಸ್ತಕ. ನೀವು ವಿಜಯಂಗೈವರೆಂದು ಮಹಾವಿಲಾಸದೊಳವಡಿಸಿ ನಾನಾ ವಿಧದ ಷಡುರಸವಾದರುಡಿಯಲು ಎಂದು ಸಲಸಿದರು. ನಮ್ಮ ಅರಮನೆಗೆ ಬಾರದೆ ವಿದುರನ ಮನೆಯಲ್ಲುಂಡಿವಿ. ಗೋಳೆಗತನ ನಿಮ್ಮ ಮೈಸಿರಿ ತಪ್ಪದಾಯಿತು. ಈ ಕೃಪರ ಈ ದ್ರೋಣ ಈ ಗಂಗಾಕುಮಾರನ ಮನೆಯ ಹೋಗದೆ ಹೊಡಿಬೇಕು. ತಪ್ಪಿನ ಮಗನ ಮನೆಯಲ್ಲಿ ಹಸುವ ನೋಕಿದಿರಿ. ಶಾಕಿರಾತನು ನಂದ ಗೋಪನು ಕಾಕೆ ಬೆಳೆಸಲು ಸಲ್ಲದೆ ನಿಮಗೆ ತೋರೋಣ. ನೀನಾಡಿದ ನುಡಿಗೆ ಉತ್ತರವ ನೀಯಲಬೇಕೆ. ನಿನ್ನಯ ಮರಜನನಿಗಾದಿಯಲ್ಲಿ ಕಂಡಾದಾರು ಹೇಳು. ಕಡು ಮುಡಿಸಿನಲ್ಲಿ ಭೀಮ, ಕಡು ಮುಡಿಸಿನಲ್ಲಿ ಭೀಮ ನಿನ್ನಯ ತೊಡೆಗಳನ್ನು ಕಡಿಮ ಸಮಯಗಳು ತಡೆದು ನಿನ್ನನ್ನು ಕಾಯಬೇಕೆಂದುಡುಗಿಲೆನು ಧನುವ. ಕೆರೆ ಮುಡಿಸಿಕೊಂಡು ಇನ್ನೂ ಕಾವೆರೆ ನೋಡಿದ ಫಲವೇನು? ಏನುತ್ತ ಬಿದೂರನು ಹಿಡಿದ ಬಿಲ್ಲನು ಮುರಿದ. ಕೊಡು ಮೃಕಸ್ಥಳವನು ಕುಶಸ್ಥಳ ಪಡವಿ ಯಾವ ಅಂತ್ಯ ಕುಳವನ್ನು ಕೊಡಿಸಿ ಕಡೆ ಸಿರಿಕರಣದವರಲ್ಲಿ ವಾರಣಾವತರ. ಕೊಡು ನಿನಗೆ ಮರ ಬಂದು ನಡೆಸಿಕೊಡುವೆನು. ಪಾಂಡವರ ನವಗಡೆಯತನ ಬೇಡಿ ಕೇಳು. ಕೊಟ್ಟಡೆ ನಿನ್ನ ಮೇಲಾನೆ ನೆಲದ ಕಡೆಯಲ್ಲಿ ಮುಳ್ಳು ಮನೆ ಯೋಚಳಿ ಪದರಣಿಯ ನೆತ್ತನಾದೊಡೆ ಬಳಿಕ ನೀನ್ನದು ಕದನವ ಕೊಂಡು ಬನ್ನಿ. ಕೃಷ್ಣ ನಾವೆಲ್ಲ ಮುಂದೆ ಗರುಡಿಗಳು ಓದಿದ ಮಾನಸರಂತೆ ಪಾಂಡವರು ಮೇಲ್ಗಡ್ಗೆ ಬಿಳಿಯ ಕುಂಬಳಕ ಒಳಗೆ ರಕ್ಕಸಿಯರು ತವೆತ್ತು ಓಡಿದಿಂದ ಕುಂಬಳದ ದುರುಪದಿ ರಘು ತದೊಳ್ ಒದ್ದಿ ಕಟ್ಟುವೆ ನೋಡ ತೊಡೆಗಳೆರಡನ್ನು ಕುಟ್ಟಿ ಬಿಸುಡಲಿ. ಭರತ ಸಂತತಿ ಫಲಿತ ಕದಳಿಯ ತೆರದಿ ಕೌರವ ನಾಯಿ ಮಿಟ್ಟಲು ಮುರಿವೆ. ಜಲಕಿರಿವೆ ಪಾಂಡು ಸುತರೋಳ್, ಜಲಕಿರಿವೆ ಪಾಂಡು ಸುತರೋಳ್, ಜಲಕಿರಿವೆ ಪಾಂಡು ಸುತರೋಳ್. ಆದಿಯೋಡವನು ಪಿರಿದೊಂದಾಗರದಿ ನಡಪಿದ
ಪದರಿಂದ ಕಾದರಿವರವರು ಅವರು ಕಾದರ್ ಮೇಲೆದಿವರೊಳೆಂತೂ ನಂಬುಗೆ ನೃಪತಿ ಎಂಬುದ ಮಾರುಡಿಗೆ ಸಿಡಿದು ಕುಂಭ ಸಂಭವ ಮಿಂತೆಂದವು. ಕುಲಜರನ್ ಉದ್ಧತರನ್ ಭುಜಬಲಯುತರನ್ ಹಿತರನ್ ಈ ಸಭಾ ಮಧ್ಯದೊಳ್ ಅಗ್ಗಲಿಸಿದ ಮಗದಿ ನಾಲಗೆ ಕುಲಮಂ ತುಬ್ಬುವವಲ್ ನಾಲಗೆ ಕುಲಮಂ ತುಬ್ಬುವವಲ್ ಉರಲೆ ನೀ ಕೆಡನುಡಿವೈ ಎಂದು ನುಡಿದ ಗುರುವಿನ ಕರ್ಣ ಕಠೋರ ವಚನಗಳಿಗೆ ಕರ್ಣಂ ಕಿನಿಸಿ ನಿಮ್ಮ ಕುಲಂಗಳ ಅಂತೂ ಮಾರ್ಮಳವನ್ನು ನಟ್ಟಿ ತಿಂಗುವೆ. ಕುಲಂ ಕುಲಮತ್ತು ಚಲಂ ಕುಲಂ ಗುಣಂ ಕುಲಂ ಅಭಿಮಾನ ಮುಂದೆ ಕುಲಂ ಅಣ್ಣು ಕುಲಂ ಕಲಹಗಳಣ್ಣ ನಿಮ್ಮ ಕುಲವ ಕುಲಂ ನಿಮಗುಂಟು ಮಾಡುವ ಕಲಿತನ ದೂರ್ಕು ಜೌವನ ಸೊರ್ಕು ನಿಜೇಶನ ನಚ್ಚು ಮಿಕ್ಕ ತೋಳ್ವಲದ ಪಡಾರ್ಪು ಕರ್ಣ ನಿನಗುಳ್ಳಲಿಕೆ ಎನಗುಂಟೆ ಭಾರತಂ ಕಲಹ ಮಿದಿರ್ಚುವಂ ಹರಿಗನ ಪಡೆ ಮಕ್ಕಳ ಬೇಕೆ ನೀ ಪಣಚಲಗತೆಯನ್ನ ಸೂಳ್ ಪಡೆಯ ನಪ್ಪುದು ಕಾಣ ಮಹಾಜಿ ರಂಗದೋಳ್ ಗಂಗಾ ಸುತಂ ವೃಥ ಸುತರವನ್ನು ಗೆಲ್ದೊಡೆ ತಪಕೆ ಹೋಗ್ತೇನೆ ಅವರುಗಳ ಕೈಯೋಳ್ ಗಾಂಗೆಯ ನಡಿದೊಡೆ ಅಹಿತರಂ ನಾನು ಕೆಲೆ ತಳ್ಳುತ್ತೀವೆ ಬಿಳಿಯಂ ಚಕ್ರಮನೆಂಬ ಚಕ್ರಿಯನ್ ಇಳಾ ಚಕ್ರಂ ಭಯಂ ಗೊಳ್ವಿನಂ ಪಿಡಿಪ್ಯಂ ಕರಚಕ್ರಮಂ ನರರಥಂ ತೂಳ್ದಾ ಕುರುಕ್ಷೇತ್ರದಿಂ ಪಡು ಬೆಂಗಾರುದ ಹೋಗಿ ಹೋಗಡಿಸುವೆನ್ ನಿಚ್ಚಂ ದಲಾದೀಶರಂ ಪಡದಿಟ್ಟಂತಿರೆ ಮಾಡ್ಬೆನ್ ಹೋಗದೆ ಪಂಚಾಶೀರ್ವರಂ ಯುದ್ಧ
ಶರಣದಿಂ ಕೃಷ್ಣೇಯ ಕೇಶಮಂ ಪಿಡಿದ ನಿನ್ನಿಂದ ದಳಲ್ ನಿನ್ನೂರಸ್ತಲಮನೆ ಪೋಳದೆ ಕೋಪುದಂತೆ ನನಗದೇ ಕಳಕಿರದ ಬೈ ಬಾಳ್ವ ಪಂಬಲದೆ ನಿನ್ನಿನಗುಂಟೆ ನಿನ್ನನುಜರಂ ಕಂಡೆಂತು ಏನ್ ಎನ್ನ ತೋಳುವಲೆಯ ಸೆಟ್ಟಿದೈ ನಿನ್ನೆನ್ನ ಪ್ರತಿಜ್ಞೆಯಂ ನೆರಗುವ ಬಾ ನಕುತದೊಳದ್ದಿ ಕಟ್ಟುವೆ ತುರುಬ ಅರಿಯ ಕೃಷ್ಣ ತೊಡೆಗಳೆರಡನ್ನು ಕುಟ್ಟಿ ಬಿಸುಡಲಿ ಎಂದು ಇಟ್ಟ ನುಡಿ ತಪ್ಪಲುಂಟೆ ಪಾಸಾಯಿಸಿ ಪಂಗಯಂ ಮೆಟ್ಟಿಸಿ ವೈರಿಯ ಪಲ್ಲ ಪಣಿಗೆಯಿಂ ಪಲ್ಲ ಪಣಿಗೆಯಿಂ ಪಾರ್ಚಿ ಪದಳ್ ದೊಸಗೆಯಂ ಅವನ ಕರುಳುಗಳೇ ಹೊಸವಾಸಿಗ ಮಾಗೆ ಕೃಷ್ಣೆಯಂ ಮುಡಿಸಿದಂ ಇದರುಳ್ ಶ್ವೇತಾದ ಪತ್ರ ಸ್ಥಗಿತ ದಶ ದಿಶಾ ಮಂಡಲಂ ರಾಜಚಕ್ರಂ ತುದಿದಿತ್ತು ಅಳ್ತಾಡಿತ್ತು ಅಡಂಗಿತ್ತಿದರೊಳೇ ಗುರುರಾಜಾನ್ವಯಂ ಮತ್ ಪ್ರತಾಪಕ್ಕಿದರಿಂದ ನೋಡಗುರು ಗುರುವಿದುದು ಇದುವೇ ಮಹಾಭಾರತ ಕಾದಿಯಾಯ್ ತಬ್ಜದಡಾಕ್ಷಿ ಕೇಳ ಸಾಮಾನ್ಯಮೇ ಬದಿ ಭವತ್ ಕೇಶ ಪಾಶ ಪ್ರಪಂಚಂ ದ್ರೋಣ ಭೀಷ್ಮರ ಕಚ್ಚಿದರೆ ಮುಂಗಾಳಿಕೆಯದೇ ಮಡಿದ ಎನ್ನಯ ಕೋಣ ಕುಡಿದ ಕೃಷ್ಣ ಮುಂದಿನ ಕುಲವನೆಚ್ಚರಿಸಿ ಪ್ರಾಣ ಪಾಂಡವರೆಂಬ ನುಡಿಯನು ಜಾಣಿನಲ್ಲಿ ಹರಿ ಬಲಿದ ಒಡೆಯಗೆ ಒಡೆಯಗೆ ಕಾಣಿನ ಆಪ್ತರು ಕೃಷ್ಣ ನಿನ್ನಯ ವೀರರ ಇವರನ್ನು ನೋಯಿಸಲು ರಾಜೀವ ಸಖನಾಳೆ ಆದುಡೈವರ ಮಕ್ಕಳನ್ನು ತಲೆಗಾಯಿತು ತೋರೆ ಕಂದ ಅಮ್ಮ ಕೊಟ್ಟ ಮಾತಿಗೆ ತಪ್ಪುವೆನೆ ಹೋದ ಬಾಣವ ಮರಳಿ ತೊಡದಿರು ಮಾದು ಕಳೆ ವೈರವನು ಎನ್ನಕ್ಕೆ ಹಸಾದ ಹಸಾದವೆಂದನು ಇತ್ತಲ ಅರ್ಜುನ ಹಿಂದೆ ಪಾಶುಪಥಕ್ಕೆ ಬಡುವಳಿ ಬಂದು ದಂಜನ ಬಾಣ ಅದರ ಎಳೆಯಿಂದ ತೆಗೆದನು ಗಿರಿಜಯಂಘ್ರಿಯ ನೆನೆದು ಮಂತ್ರಿಸುತ್ತ ಮಂದರಾಚನ ನಡುಗೆ ಕಿಡಿಗಳ ಸಂದಡಿಯ ಸುರಿಬಂಬು ರವಿನಂದನ ಕೊರಲೆಡೆಯೊಡೆಚ್ಚನು ಮಾತನ ಸೂನು
ನೀನುಳ್ಳೊಂಟು ರಾಜ್ಯ, ನೀನುಳ್ಳೊಡೆ ಪಟ್ಟ ಉಂಟು ಬೆಳಗುಡೆ ಉಂಟೆ, ನೀನುಳ್ಳೊಡೊಟ್ಟು ಪೀಳಿ, ನೀನಿಲ್ಲದಿನಲ್ಲ ಮೊಳವೆಯಂಗಾಧಿಪತಿ, ಮೇಣಿನ ನಂದನ ಕೇಳಿ ಅಂತನೆಯರಾದ ನಿನ್ನ ಕೊಂದು ದುಶ್ಯಾಸನ ಕೊಂದು ಬದುಕುವುದೇ ಎಲ್ಲರೂ
ಸರಂಗೇದುಳಲ್ಲದೆ ಪರಮಣವನಲ್ಲ ಇವನ್ ಗಾನೆ ಬಲ್ಲೆನ್ ಭಾವ ರಂಗ ಅರುಣ ಜಲಮಂ ಸವಿ ನೋಡಿದೆನ್ ಇಂತು ನಿನ್ನ ಬಲಜಲ ನಿಧಿಯ ಸವಿ ನೋಡಿದೆನ್ ಈ ಕೊಡನಂ ತವೆ ತೀರ್ತು ಬಳಿಕ ನಿನ್ನ ಸವಿಯಂ ನೋಡ್ತೆನ್ ಒಡೆಯ ಅಜಾಂಡಂ ಕುಲಗಿರಿ ಎಡೆಯಲ್ ಪಿಡಿಯಲ್ಕೆ ಧಾತ್ರಿ ದಿವಿಪರ್ ನಡುಗಲ್ ಕೊಡರಿಸುವಿನಂ ಜಟಾಸುರ ಹಿಡಿಂಬ ಬಕವೈರಿ ಸಿಂಹನಾದಂಜಯ ಸ್ವರಮಂ ಕೇಳಲ್ಕೆ ಎನ್ ಮುಗ್ಧರೂಪಮಂ ನಿಂದು ನೋಡ ನಮ್ಮದೇ ಸಮರಾಕರಮಂ ಬಿಸೊಟ್ಟು ಕಮಲಾಕರಮಂ ಪೊಕ್ಕು ಕಮಲಾವರಮಂ ಪೊಕ್ಕು ಎಲವೋ ಮರುಳೆ ಬದುಕಲು ಬಗೆವ ಅನಿಲತನೋಜನ ಸಿಂಹಧ್ವನಿಯಂ ಕೇಳ್ದಳ್ಕಿ ತತ್ಸರೋವರ ಯದ್ಯ ಪೌವನೆ ಪಾರುವಂತೆ ಪಾರಿದ ವನಾಕುಳಂ ಕೊಳದೊಳಿದ್ದ ತದ್ವಿಹದ ಕುಳಂ ಜಲದೊಳ್ ನೀನಿರ್ಪವಳು ನೀನ್ ಕೊಳದೊಳೆ ಮುಳುಗಿರು ತಕಟ ಕೋಳ ಸೇಳಿನ ಒಳಗಾದೈ ಕೋಳ ಸೇಳಿನ ಒಳಗಾದೈ ನಿನ್ನ ದುರ್ಯೋಧನ ಬೆಸರ್ಕಿದು ಲಜ್ಜಾಕರಂ ಛೀ ಸತ್ತರೆ ಪುಟ್ಟಲೆ ಪರಮಣು ನೀನ್ ಕೈದುಕೊಳ್ ಕೌರವೇಂದ್ರ ಚಳವಜ್ರಂ ಬಂಧನೀತಂ ಕೂರು ಕೂರ ಹರಿ ಸಂಧಾನಕ್ಕೆ ಒಂದೊಂದು ಅವಗಡಿಸಿದ ಅಹಂಕಾರವೆಲ್ಲಿತ್ತೋ ಎಲ್ಲಿತ್ತೋ ಕೃಷ್ಣಾಂಬರ ಕೇಶಾಕೃಷ್ಟಿಯಂ ಮಾಡಿಸಿದ ಮತಮದಲ್ಲಿತ್ತೋ ಎಲ್ಲಿತ್ತೋ ಕೌಂತೇಯರ ಮಚ್ಚರದಿ ಕಾಂತಾರದೋಳು ತಿರುಲ್ಲದೆ ತಿರುಪಿದ ಸೊಕ್ಕೆಗಳೇನಾದುವೋ ನಿರಸ್ತ ಘನರವಮಂ ಕೋಪಾರುಣ ನೇತ್ರ ಕೇಳ್ದು ಆ ನೀರೊಳಗಿರ್ತು ಅಮರ್ಥಂ ಉರಗಪತಾಕಂ ರಸೈನ್ ಕಾಲಾಗ್ನಿರುದ್ರಂ ಪರಮಡುವವೋ ಅಂತಾಸುರವೋ ಮಧ್ಯದಿನ್ ಅದ್ಭುತ ನಟನಿ ಟಿಲಾರೋಲ ಕೀಲಾಕ್ಷಿಯೋ ಕಳ್ಳಿಸೆ ಕುಮಾರಕ್ತ ನೇತ್ರಂ ನಿಜ ಭುಜಗದಯಂ ತೂಗಿದಂ ಧಾರ್ತರಾಷ್ಟ್ರಂ ಮುಂದರಯ ಪಿಡಿ ಎಣ್ಣೆಯ ಮುಂದೆಳೆದ ಅನಲಜೆಯನಂದು ಪರಿಭವಿಸಿಯೇ ದಳ್ಳೆಂ ಉರಿದು ಸೊರ್ಕಿದವನನ್ನು ಕೊಂದೆನ್ ಕುರುಪತಿಯ ತಡೆದ ಪಿಡೇ ಯಮರಾಜ ಪ್ರಿಯ ಸುಗಂ ನಿನಗಂ ಗಾಂಡೀವ ಧನ್ವಂಗಂ ಯಮಳರ್ಗಂ ಪ್ರಿಯಪ್ಪ ಕೃಷ್ಣಯ ಕಚ ಕಚ ಪ್ರಾರಂಭಮಂ ಬಾಹು ವಿಕ್ರಮಿ ದುಶ್ಯಾಸನ ಎನ್ನ ಮುಂದೆ ತೆಗೆ ಬಂದು ಎಲ್ಲಿರುತ್ತೆ ಈ ಗಂಡ ಗರ್ವಂ ಅದೆಲ್ಲಿಗೆ ಹೋಯ್ತು ಷಂಡ ಷಂಡ ನಿನಗಿಂದಿ ಗಂಡನಾರ್ ಮಾಡಿದ ಜತುಗೆ ಹಾನಲ ದಾಹನಿ ವಿಷ ವಿಶೇಷಾಲಿಪ್ತ ಗುಪ್ತನ್ನದಿನ್ ಕೃತಕ ದ್ಯೂತ ವಿನೋದದಿನ್ ತ್ರಿಪದಜ ಕೇಶಾಕೃಷ್ಣ ಧೃತರಾಷ್ಟ್ರಾತ್ಮಜ ಪಾಂಡುರಾಜ ಸುತರಂ ಮುನ್ನಂ ಕೊಲಲ್ ಕೋರಿದೈ ಗತಕಾಲಂ ಲಯಕಾಲಮಾಯಿತು
ಇದರುಳ್ ಶ್ವೇತಾತಪತ್ರ
ಸ್ಥಗಿತ ದಶ ದಿಶಾ ಮಂಡಲಂ ರಾಜಚಕ್ರಂ ಮುದಿದಿತ್ತು ಅಳ್ಕಾಡಿತ್ತು ಅಳಂಗಿತ್ತಿದರುಳೇ ಗುರುರಾಜಾನ್ವಯಂ ಮತ್ಪ್ರಭಾವಕ್ಕಿದರಿಂದ ನೋಡಗುರ್ ಉರ್ವಿದು ಇದುವೇ ಮಹಾಭಾರತ ಕಾಲಿಯಾಯ್ತ ಅಬ್ಜದಾಕ್ಷಿ ಕೇಳ ಸಾಮಾನ್ಯನೇ ಭಗವತ್ ಕೇಶಪಾಶ ಪ್ರಪಂಚಂ ಕೇಶಪಾಶ ಪ್ರಪಂಚಂ ಕೇಶಪಾಶ ಪ್ರಪಂಚಂ